ಈ ಮಾಡಲು ಬಂದು ಪೋಕೋ C3. ಇದ್ರಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಟಚ್ ಸ್ಕ್ರೀನ್ ವರ್ಕ್ ಆಗ್ತಿಲ್ಲ. ಇದು ಆಲ್ರೆಡಿ ನಮ್ಮ ಹತ್ರ 2ನೇ ಸತಿ ಬರ್ತಿರೋದು. ಆಲ್ರೆಡಿ ಒಂದು ಟೆಕ್ನಿಷಿಯನ್ ಒಂದು ಸತಿ ಫುಲ್ ಡೆಡ್ ಮಾಡಿ ಕೊಟ್ಟಿದ್ರು, ಅದನ್ನು ನಾವು ರಿಕವರ್ ಮಾಡಿ ಕೊಟ್ಟಿದ್ವಿ. ಪ್ರಾಬ್ಲಮ್ ಮತ್ತೆ ಯಾಕೆ ವಾಪಸ್ ಬಂದರೆ ಕಸ್ಟಮರ್ ಬೀಳ್ಸ್ಕೊಂಡಿದ್ದಾರೆ. ಆದರೆ ಕಸ್ಟಮರ್ ಹೇಳ್ತಿಲ್ಲ ಬೀಳ್ಸ್ಕೊಂಡಿದೆ ಅಂತ ಹೇಳಿ. ಆದರೆ CPU ಡ್ಯಾಮೇಜ್ ಆಗಿದೆ ಇದರಲ್ಲಿ. CPU ಇಂದ ಟಚ್ಚಿಗೆ ಬರುವಂಥ ವೋಲ್ಟೇಜ್ಗಳು ಪ್ರಾಬ್ಲಮ್ ಆಗಿದ್ದಾವೆ. ಹಾಗಾಗಿ ಇದರಲ್ಲಿ CPU ರಿಪಾಲಿಂಗ್ ಮಾಡಬೇಕು. ಆ ಪ್ರೊಸೀಜರ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀವಿ. CPU ರಿವಾಲಿಂಗ್ ಕಂಪ್ಲೀಟ್ ಆಗಿದೆ ನೋಡಿ. ಟಚ್ ಕೂಡ ಕ್ಲೀನಾಗಿ ವರ್ಕ್ ಆಗ್ತಿದೆ.